ಗದಗ ಜಿಲ್ಲೆ ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ಯುವರತ್ನ ಕನ್ನಡದ ಯುವರಾಜ ಡಾ ಪುನೀತ್ ರಾಜಕುಮಾರ್ ಅಭಿಮಾನಿ ಬಳಗದಿಂದ ಪುಣ್ಯಸ್ಮರಣೆ ಹಾಗೂ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಪುರಸಭೆ ವಾಣಿಜ್ಯ ಮಳಿಗೆಯ ಮುಂಭಾಗದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಕೋಟ್ಯಾಂತರ ಅಭಿಮಾನಿಗಳ ಕಣ್ಮಣಿ ಪುನೀತರ್ ಅವರ ಹೆಸರನ್ನು ಮುಖ್ಯ ರಸ್ತೆಗೆ ನಾಮಕರಣ ಮಾಡಬೇಕೆಂದರು. ಪವರ್ ಸ್ಟಾರ್ ಪುನೀತ್ ರಾಜಕುಮಾರ್ ಅವರು ಆಗಲಿ, ಇಂದಿಗೆ ಒಂದು ತಿಂಗಳು ಕಳೆದಿದೆ. ಈ ಹಿನ್ನೆಲೆಯಲ್ಲಿ ಇಂದು ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ಅವರ ಅಭಿಮಾನಿಗಳಿಂದ ಪುಣ್ಯಸ್ಮರಣೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಅಭಿಮಾನಿಗಳಿಂದ ಅವರ ಬೃಹತ್ ಭಾವಚಿತ್ರಕ್ಕೆ ಹೂವಿನ ಮಾಲೆ ಹಾಕಿ ಪೂಜೆ ಸಲ್ಲಿಸಲಾಯಿತು. ಈ ವೇಳೆ ಸಂತೋಷ ಹಾದಿಮನಿ ಮಾತನಾಡಿ, ಪುನೀತ್ ರಾಜ್ಕುಮಾರ್ ಅವರು ಸಮಾಜಮುಖಿಯಾಗಿ ಕೆಲಸ ಮಾಡಿದ್ದು ನೆನಪಿಸಿದರು. ಅನಾಥಾಶ್ರಮ, ವೃದ್ಧಾಶ್ರಮ, ಗೋಶಾಲೆ, ಮುಕ್ತಿಧಾಮದಂತಹ ಸಮಾಜಮುಖಿ ಕೆಲಸವನ್ನು ನೆನೆದು ಭಾವೋದ್ವೇಗಕ್ಕೊಳಗಾದರು. ಈ ಸಂದರ್ಭದಲ್ಲಿ ದಿವಂಗತ ಪುನೀತ್ ರಾಜಕುಮಾರ್ ಅವರ ಅಭಿಮಾನಿಗಳಾದ ಮೋಹನ್ ನಂದಣ್ಣನವರ್, ಸಂತೋಷ್ ಹಾದಿಮನಿ, ವಿನೋದ್ ಶಿರಹಟ್ಟಿ, ಸಂತೋಷ್ ನಂದಣ್ಣನವರ್, ರಾಜು ನಂದಣ್ಣವರ, ಅಪ್ಪು ಹಾದಿಮನಿ, ವಿಜಯಕುಮಾರ್ ಆಲೂರು, ಉದಯ ಕುಂದಿ, ರಾಜು ಕಮತದ, ಮಾಂತೇಶ ಗುಡಸಲಮನಿ, 50ಕ್ಕೂ ಹೆಚ್ಚು ಅಭಿಮಾನಿಗಳು ಭಾಗಿಯಾಗಿದ್ದರು. ಹುಲಿಗೆರೆ ನ್ಯೂಸ ಕನ್ನಡ ವರದಿಗಾರ ಸೋಮಣ್ಣ ಯತ್ತಿನಹಳ್ಳಿ. ಸಣ್ಣ ಒಂದು ವಯಸ್ಸಿನಿಂದ ಹಿಡಿದು ಇಲ್ಲಿವರೆಗೂ ಅವರು ನೆಟ್ಟಿದ್ದ ಚಿತ್ರಗಳು ಕೇವಲ 46 ಚಿತ್ರಗಳು ಆಗಿದ್ದರೂ ಕೂಡ ಅವರ ಒಂದು ನಟನೆಯಲ್ಲಿ ಎಷ್ಟು ಛಾಪು ಮೂಡಿಸಿದ್ರಂತಂದು ಇಡೀ ಕರ್ನಾಟಕ ಅಲ್ಲ, ಇಡೀ ಭಾರತೀಯ ಚಿತ್ರರಂಗಕ್ಕೆ ಅವರು ಒಂದು ಮಾದರಿಯ ನಟ ಆಗಿದ್ದರು ಅಂತಂದು ಹೇಳ್ಬೋದು.